Portable jumper with power bank. Maruti Suzuki product. ಪೋರ್ಟಬಲ್ ಜಂಪರಲ್ಲಿ ಕೂಡ ಟಾರ್ಚ್ ಕೂಡ ಆನ್ ಮಾಡ್ಬೋದು. ನೈಟ್ ಎಲ್ಲಾದರೂ ನಿಮಗೆ ಲೈಟ್ ಫೋಕಸ್ ಬೇಕಂತಿಲ್ಲ ಆದರೆ ಟಾರ್ಚ್ ಆನ್ ಮಾಡಲಿಕ್ಕೆ ಆಪ್ಷನ್ ಉಂಟು. ಇನ್ಪುಟ್ ಅಂದರೆ ಪವರ್ ಬ್ಯಾಂಕ್ ಚಾರ್ಜ್ ಮಾಡಲಿಕ್ಕೆ ನಿಮಗೆ, ಔಟ್ಪುಟ್ ಅಂದರೆ ಪವರ್ ಬ್ಯಾಂಕಿಂದ ಮೊಬೈಲನ್ನು ಚಾರ್ಜ್ ಮಾಡಲಿಕ್ಕೆ ಆಪ್ಷನ್. ಅದು ಸಿ ಪಿನ್ ಕೇಬಲ್ ಇದೆ. ಮೊಬೈಲ್ ಚಾರ್ಜ್ ಮಾಡುವಾಗ ಮೊಬೈಲಲ್ಲಿ ಸಿ ಪಿನ್ ಕೇಬಲ್ ಬರ್ತಲ್ಲ, ಸೇಮ್ ಅದೇ ಥರ ಇದೆ. ಪವರ್ ಬಟನ್ ಕೂಡ ಉಂಟಲ್ಲಿ. ಲಾಂಗ್ ಪ್ರೆಸ್ ಮಾಡಿದರೆ ಟಾರ್ಚ್ ಆನ್ ಆಗುತ್ತೆ. ಪವರ್ ಬ್ಯಾಂಕ್ ಚಾರ್ಜ್ ಮಾಡಿದ್ರ ಮೇಲೆ ಹೇಗೆ ಕಾಣ್ತದೆ ಅಂತೇಳಿ ತೋರಿಸ್ತೇನೆ ನೋಡಿ. ಅಲ್ಲಿ ಲೈಟ್ ಕೂಡ ಬ್ಲಿಂಕ್ ಆಗ್ತಿದೆಯಲ್ಲ, ಅದು ಚಾರ್ಜ್ ಆಗ್ತಿದೆ ಅಂತೇಳಿ ಅರ್ಥ. ಬ್ಯಾಟ್ರಿ ಎಲ್ಲಾದರೂ ಡೆಡ್ ಆದರೆ ನಿಮಗೆ ಜಂಪ್ ಮಾಡಲಿಕ್ಕೆ ಕೇಬಲ್ ಇದೆ. ಆ ಜಂಪ್ ಕೇಬಲನ್ನು ಎಲ್ಲಿ ಹಾಕಬೇಕಂತ ಹೇಳಿ ತೋರಿಸ್ತಿದ್ದೇವೆ ನೋಡಿ. ಈ ಥರ ಕಾಣ್ತಿದೆ ನಿಮಗೆ. ರೆಡ್ ಕೇಬಲ್ ನಿಮಗೆ ಪಾಸಿಟಿವಲ್ಲಿ ಕನೆಕ್ಟ್ ಮಾಡಬೇಕಾಗತ್ತೆ, ಬ್ಲ್ಯಾಕ್ ಕೇಬಲ್ ನೆಗೆಟಿವಲ್ಲಿ ಕನೆಕ್ಟ್ ಮಾಡಬೇಕಾಗತ್ತೆ. ಅದು ವಿಡಿಯೋ ಎಂಡ್ ತನಕ ನೋಡಿ. ನಿಮಗೆ ಇದು ಒರಿಜಿನಲ್ ಡೆಮೋ ಕೂಡ ಮಾಡಿ ತೋರಿಸ್ತಾ ಇದ್ದೇವೆ ನಾವು ನಿಮಗೆ. ಇದಾದ ಮೇಲೆ ಮೊಬೈಲ್ ಹೇಗೆ ಚಾರ್ಜ್ ಮಾಡೋದು ಅಂತೇಳಿ ತೋರಿಸ್ತೇನೆ. ಔಟ್ಪುಟ್ ಕೇಬಲಲ್ಲಿ ಅದೇ ಸೇಮ್ ಕೇಬಲನ್ನು ಹಾಕಿ ಚಾರ್ಜ್ ಮಾಡಲಿಕ್ಕಾಗತ್ತೆ. ಕೇಬಲ್ ಕನೆಕ್ಟ್ ಮಾಡಿ ಮೊಬೈಲ್ ಕನೆಕ್ಟ್ ಆಗಿದೆ. ಅಲ್ಲಿ ಪವರ್ ಬ್ಯಾಂಕಲ್ಲಿ ಬಟನ್ ಇದೆ, ಆನ್ ಮಾಡಿದ್ರೆ ಕೂಡಲೇ ಮೊಬೈಲಲ್ಲಿ ಚಾರ್ಜ್ ಆಗುತ್ತೆ ನೋಡಿ. ಯೂನಿಟಲ್ಲಿ ಆ ಬಾಕ್ಸಲ್ಲಿ ಏನೆಲ್ಲ ಬರ್ತದೆ ಅಂದರೆ, ಒಂದು ಯೂನಿಟ್, ಒಂದು ಚಾರ್ಜಿಂಗ್ ಕೇಬಲ್, ಮತ್ತು ಜಂಪರ್ ಕೇಬಲ್, ಮತ್ತು ಮ್ಯಾನ್ಯಲ್ ಕೂಡ ಇದೆ ಅದರಲ್ಲಿ.
ಸುಮಾರು 4 ತಿಂಗಳಿಂದ ಗಾಡಿ ರನ್ ಮಾಡದೆ ಸೈಡಲ್ಲಿ ಪಾರ್ಕ್ ಮಾಡಿದರು. ಗಾಡಿ ಸ್ಟಾರ್ಟ್ ಮಾಡಲಿಕ್ಕೆ ಹೋದರೆ ಗಾಡಿ ಸ್ಟಾರ್ಟ್ ಆಗ್ತಾಯಿಲ್ಲ, ಯಾಕಂದರೆ ಬ್ಯಾಟ್ರಿ ಫುಲ್ ಡೆತ್ ಆಗಿದೆ. ಸೆಲ್ಫ್ ಕೊಟ್ಟರು ಸೆಲ್ಫ್ ತಗೊಳ್ತಾ ಇಲ್ಲ ನೋಡಿ. ಅಲ್ಲ ಸ್ವಲ್ಪ ಸಿಲ್ವ ಈಗ ಬ್ಯಾಟ್ರಿ ಹಳೆ ಬ್ಯಾಟ್ರಿಯಾ ಸ್ಟಾರ್ಟ್ ಆಗೋದಿಲ್ಲ ಈಗ. ಅಲ್ಲ ತಡಿ ಜೊತೆ ಅಲ್ಲಿ ಮಾರ್ಕೆಟ್ ಅಲ್ಲ ನಿಮಗೆ ಒಂದು ನೆನಪಿಗೆ ಕನೆಕ್ಟ್ ಮಾಡಲ್ಲ ಅವ್ರು ವಿಡಿಯೋ ಮಾಡ್ತಾರೆ. ತಗೋ ಇದಕ್ಕೆ ಹಾಕ ಫಸ್ಟಿಗೆ. ಹಾಕೋದಾ? ಹಾಂ ಯಾವುದಕ್ಕೆ? ಅದೇ ರೆಡ್ ಪ್ಲಸ್ ಹಿಂಗೆ. ಹಾಂ ಇದು ವಯರ್ ಇತ್ತಲ್ಲ ಮರ ಅಡ್ಡಿಲ್ಲ. ಆಮೇಲೆ ಹಾಂ ಆನ್ ಮಾಡ್ಬೇಕಾ? ತಡಿ ಕಾಣಿಸುತ್ತಾ? ಹಿಡ್ಕೊಳಕ ತಡಿ ಇಲ್ಲಿ. ಹಾಂ ಈಗ ಮಾಡ. ಆಫ್ ಆಯ್ತಾ? ಇಲ್ಲ ಎಕ್ಸಲೇಟರ್ ಕೊಡು. ಎಕ್ಸಲೇಟರ್ ಕೊಡು. ಆಗ್ತಾ ಇಲ್ವಾ? ಎಳಿತಾ ಇಲ್ಲ, ಕೊಡು. ಇಲ್ಲ ಮಗ ಸ್ಕ್ರಾಚ್ ಆಗುದು. ನಾವು ವಿನ್ಶೀಲ್ಡ್ ಹೊಸದಾಕಿ ಕೊಡ್ತೀವಿ. ಸ್ಕ್ರಾಚ್ ಅದು ಸ್ಟ್ರೈಟ್ ಇತ್ತಾ? ಇದು ಮಾಡ್ತಾರ ಪೆಟ್ರೋಲ್ ಹಾಕೊಂಡ ಆಫ್ ಮಾಡಲಿಕ್ಕೆ ಎಷ್ಟೊತ್ತಿದೆ? ಅದು ಇದು ನಿಂಗೆ ತುಂಬಾ ಟೈಮ್ ತಗೊಳ್ತದೆ. ಬರ್ಲೆ ಬೈಕ್ ಇಟ್ಕೊಳ್ಕ ಬಾ ಈ ಕಡೆ ಬಾ.